माध्यम मित्र स्वागत माता इवती वो पत्रिकोषी कहते कारण यह गए बहुश निम्बल्यम मित्र बहुश निन्तर इन वैयक्तिक युद्ध श्रीमा डी के शिवकुमार रमेश जारकिहोली युद्ध कड़े वो वर्ष नानु समाधान कूत्ये आदरे नम विरोध पक्ष विरोध माड़ो बहुश रमेश जारकिहोली कुंदार हदरदार मणि हिड़ता ना समय समय कहते हैं ना हे षड्यंत्री करेक्ट टाइम हड़द्रा हाँ नानु चुनाव टाइम हड़ीबूव वर्ष ना तड़ पत्रिका माध्यम कर्दे मिस्टर शिवकुमार राजकारणी मे नालायक राजकारणी अना योग्यते वैयक्तिक यू वारबार् वैयक्तिक ऐन और जीवन तौंदे मदत्मी और दारी तरबे मनुष्यत् राजण षड्यंत्री व्यक्ति वैयक्तिक हा जीवन हालामी राजण मनुष्य राजणी नालायक मद्देदे ना जीवन मोदल बारे वैयक्तिकवा टीके नानु इवू वैयक्तिक टीके नानु एटे विरोध में सहित वाले रीत वे वे फ्रेंड्स नोड़े इवतन पत्रिका माध्यम सी डी विचार ना डॉक्यूमेंट्स बिड़ोद नन के नूरा इपत् गंटे ना एविडेंस अब सी बी आई मत सी बी आई मुझे को नानु आदरे झलक निम्बर रमेश जारकिहोली गाड़ी गुंड हार धैर्य एविडेंस तमेल गलो झलक तोर्तने वो संबंध पट्ट डी के शिवकुमार संबंध पट्ट जल आडियो तोर्तने सी डी संबंध पट्ट विषय बहिंग पड़सोद या अथारीटी मुझे अब चलो या अकस्मा ना रिज मे और डिपेंड्स अडवोकेट मुखा डिफेन्स इन क्रिमिनल केस इन केस कारण ना एविडेंस रिज मे तम स्वंत तम अडवोकेट मुखातर अब हमें बदक अदे नागे सी डी केस बहुत कल वर्ष तेजी नैयक्तिक जीवन हालामी देवर आशीर्वाद विशेषवा ना धर्मपत्नी ना मकलो नमर ना संबंधिकर नीत जनते जिले जनते राज्य मूल मूल नीतिम जनते बंदे और मदद कोटि कोटि नमस्कार याकप अरे विषय श्रीमान डी के शिवकुमार ना महि मुखातर नु तेजी नानु एरने मार्च एरने तारीख एर सवि इपत् इपत् इपत्बा इपत् आवत् सी डी रिजाद केव विषय है नानु आर कानून तोड़क ना नम तपुर सहित ना ओप बे या कानून इकंड चिंबिटे अनिवार्य के तपू सहित नानूं प्रसंग तर या कानून ना बदक अल विषय मूस ओप ना ओपीदे देवर गु नंदी जन गो ना रमेश जारकिहोली नंद व्यक्तित्व इडी जे जिले राज्य गुत मुखातर नानत नान प्रेस मीटे नान मददी हतोबली ना राजण स्टार्ट कांग्रेस पक्षद ना चुनाव स्पर्धे मे गोकाक अदे समय डी के शिवकुमार स्पर्धे मे अद समय डी के शिवकुमार स्पर्धे मेरू सोतर नानू सोते या विषय याक अगर्भ श्रीमंत डी के शिवकुमार आ समय तन काल हरक चप्पल हाकबरली कई वो एच एम टी वाच कोल बिल्ली तैते इवन या वैयक्तिक तेज अनिवार्य हेते नानु नानू बड़ कुटुंब बंद इवत उद्योग मेले बंदे डी के शिवकुमार सवि कोटि मालक आवत् नोड़ समय जंगली मनुष्य का इवतु तन सवि कोटि इटक अदे रमेश जारकिहोली आवत् अड़ वाच हाक इध सीटी शर्ट शर्ट हाकद्रेली हाक नानु अंदर याकप ना व्यक्ति हिड़ बंद दारी आ शिवकुमार इवतु राज्य लूटीमी हगरणी ताने ग्लास मन कूतने ग्लास मन कूत इवत ना मेले ना चॉय मीनि इवत मुद्दे कानून होराटे ना सिद्धन
ನಾನು ಸಿಡಿ ಕೊಡಿಸಿ ಮೊದಲು ಆ ಹುಡುಗಿನ ಅರೆಸ್ಟ್ ಮಾಡಬೇಕು ಅವರು ಇದ್ದಂತ ಇಬ್ಬರು ಹುಡುಗರು ಶ್ರವಣ್ ಮತ್ತು ನರೇಶ್ ಮತ್ತು ಕನಕಮೂಲ ಗ್ರಾಂಡ್ ಉದ್ಯಮಿ ಹಾಗೂ ಅವನ ಡ್ರೈವರ್ ಪ್ರಶುಮೂರ್ತಿ ಮತ್ತು ಮಂಡ್ಯ ಮೂಲದ ಇಬ್ಬರು ಇಬ್ಬರು ನಾಯಕರು ಹೆಸರು ಬಹಿರಂಗ ಹೇಳೋದಿಲ್ಲ ನಾನು ಸಿ ಬಿ ಐ ಮುಂದೆ ಹೇಳ್ತೇನೆ ಮಂಡ್ಯ ಮೂಲದ ಒಂದು ಇಬ್ಬರು ಇವರೆಲ್ಲ ಕೂಡಿ ಷಡ್ಯಂತ್ರ ಮಾಡಿ ನನ್ನ ಸಿ ಡಿ ಮಾಡಿ ಇವತ್ತು ಛೇದಿ ಪೂಜೆ ಮಾಡಿದ್ದಾರೆ ಅದೇ ಥರ ರಾಜ್ಯದ ಮೂಲೆ ಮೂಲೆಗೆ 110 ಸಿ ಡಿ ಮಾಡಿ ರಾಜ್ಯದ ಎಲ್ಲ ನಾಯಕರು ಜಿಲ್ಲಾ ಪಕ್ಷ ನಾಯಕರು ಎಲ್ಲ ಅಧಿಕಾರಿ ವರ್ಗವನ್ನು ಇವತ್ತು ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅದು ಸಿ ಬಿ ಐ ಅನ್ಕೊಂಡು ಮಾಡ್ಕೊತೀನಿ ನಾನು ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರಕ್ಕೆ ಆಗ್ರಹ ಮಾಡ್ತೀನಿ ಮತ್ತು ನಾನು ಇನ್ನೂ ಅನೇಕ ವಿಷಯ ಬಹಿರಂಗಪಡಿಸ್ಕೊಂಡಿದ್ದೀನಿ ತಾವು ದಯವಿಟ್ಟು ನಾನು ಮೊದಲಾಗಿ ಹೇಳೋದಂದರೆ ಇದೇ ಡಿ ಕೆ ಶಿವಕುಮಾರ್ ಅವರು ಒಂದು ಬಾರಿ ನಾವು ಸಮ್ಮಿಶ್ರ ಸರ್ಕಾರದ ಮಂತ್ರಿ ಇದ್ದು ಇಬ್ಬರು ಆ ಸಮಯದಲ್ಲಿ ನಮ್ಮ ಗಲಾಟೆ ಚಾಲು ಆಯಿತು ಯಾಕಂದರೆ ಇಲ್ಲಿ ಬೆಳಗಾವಿ ಮೂಲದಿಂದ ಸ್ಟಾರ್ಟಪ್ ಎಲ್ ಬ್ಯಾಂಕ್ ಸ್ಟಾರ್ಟ್ ಆದಂಥ ಮೂಲ ಹೋಗಿ ಅದು ರಾಜ್ಯಕ್ಕೆ ಬೆಂಕಿ ಹತ್ತಿದ ಎಲ್ಲ ಇಡೀ ಮಾಧ್ಯಮಕ್ಕೆ ಗೊತ್ತದೆ ಆ ಸಮಯದಲ್ಲಿ ನಾವು ಒಂದು ಯಾಕಂದ್ರೆ ನಾವು ಡಿ ಕೆ ಶಿವಕುಮಾರ್ ನಾವಿಬ್ಬರು ಕಳೆದ 15 ವರ್ಷದ ಒಂದು ಒಳ್ಳೆಯ ಮಿತ್ರರು ಅಣ್ಣ ತಮ್ಮರ್ತಿ ಇದ್ದು ನಾವು ಒಂದು ಇಬ್ಬರು ಒಂದ ಪಕ್ಷದಲ್ಲಿದ್ದು ಯಾಕೆ ಈ ಮಾತು ಹೇಳ್ತಂದ್ರಪ್ಪ ಆವಾಗ ನಮ್ಮ ಗಲಾಟೆದಾಗ ಒಂದು ಹಾಸ್ಪಿಟ್ಲ್ ಅಡ್ಮಿಟ್ ಇದ್ದ ನಾವು ಪೂರ್ಣ ಯುದ್ಧ ಸ್ಟಾಲಾಗಿತ್ತು ನಮಗೆ ಸಮ್ಮಿಶ್ರ ಸರ್ಕಾರ ಕೆಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಿದ್ದೇವೆ ಡಿ ಕೆ ಶಿವಕುಮಾರ್ ಕುಮಾರಸ್ವಾಮಿ ಇದ್ದ ಅವಾಗ ಆದರೂ ಒಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಇದ್ದಾಗ ನಾನು ನೋಡೋಕೆ ಹೋಗಿದ್ದೆ ಎಲ್ಲರೂ ಹೋಗಬೇಡಂದ್ರು ಆದರೆ ನಾವು ಹಿಂದಿನ ಮಿತ್ರ ನೋಡ್ಕೊಂಡು ಭೇಟಿ ಹಾಕೋದು ಆ ಸಂದರ್ಭದಲ್ಲಿ ಶ್ರೀಮತಿ ಉಷಾ ಡಿ ಕೆ ಶಿವಕುಮಾರ್ ಸ್ವತಃ ಅವರು ಬಂದರು ನಮ್ಮ ಹತ್ರ ನಾನು ಡಿ ಕೆ ಕೂತಿದ್ದು ಅಣ್ಣ ನೀವು ಬಿಟ್ಟು ಪಾರ್ಟಿ ಇಬ್ಬರು ಬಿಟ್ಟು ಹೋಗಬಾರ್ದು ಇಬ್ಬರು ಅಣ್ಣ ತಮ್ಮ ತಂಗಿ ನೀವು ಯಾರೋ ಸಮಸ್ಯೆ ಆಡ್ತೀವಿ ಯಾರೋ ಸಮಸ್ಯೆ ಆಡ್ತೀವಿ ಅಂದರೆ ಅರ್ಥ ಮಾಡ್ಕೊಳ್ಳಿ ಡಿ ಕೆ ಉಷಾ ಮೇಡಮ್ ಡಿ ಕೆ ಶಿವಕುಮಾರ್ ತನ್ನ ಪತ್ನಿ ರಮೇಶ್ ಅಣ್ಣ ನೀವು ಪಾರ್ಟಿ ಬಿಡಬೇಡ ಇಬ್ಬರು ಕುಡಿಬೇಕು ನೀವು ಬಿಡಬೇಡ ಅಂದಾಗ ಇಲ್ಲ ತಂಗಿ ನಾನು ನಿಮ್ಮ ಯಜಮಾನ ಸರಿಯಿಲ್ಲ ಪಾರ್ಟಿ ಬಿಡ್ತಂದಿನಿ ಯಾಕೆ ಈ ಮಾತು ಹೇಳಿದ್ರೆ ಇದು ಭಾಳ ಕುಟುಂಬದಿಂದ ಬಂದ ಜಗಳದು ಆವಾಗ ಇದೇ ಡಿ ಕೆ ಶಿವಕುಮಾರ್ ನನಗೆ ಅವಾಗ ಕ್ವಶನ್ ಕೇಳಿದೆ ಮೇಡಮ್ ಹೋದ ನಂತರ ಇಲ್ಲ ಪಾರ್ಟಿ ಬಿಡಬಾರ್ದು ನೀ ಬಿಟ್ಟು ನೀನು ಒಳ್ಳೆ ಮಿತ್ರ ನೀ ನಾ ಮುಖ್ಯಮಂತ್ರಿ ಹಂಗಾಗೋದು ನೀನೇ ಬಿಟ್ಟು ಅದನ್ನು ಕೇಳಿದಾಗ ನಾನು ಹೇಳಿನ ಒಬ್ಬರು ಅದಾರಪ್ಪ ಮಾಡ್ತಾರೆ ನೀನು ಅಂತೇಳಿನ ನೀವು ತಿಳ್ಕೊಳ್ಳಿ ಒಬ್ಬರು ಅದರ ಮಾಡ್ತಾರೆ ನಾ ಪಾರ್ಟಿ ಬಿಡ್ತೀನಿ ಅಂದಾಗ ಆವಾಗ ಹೇಳ್ದು ನಿಜ ಹೇಳ್ಬೇಕಂದ್ರೆ ಅವನು ಗ್ರಾಮೀಣ ಶಾಸಕ ಟಿಕೆಟ್ ಕೂಡ ಒಪ್ಪಬೇಕಿಲ್ಲ ಬೇಡ ಅಂದಿದ್ದವ ಇವ ಡಿ ಕೆ ಶಿವಕುಮಾರ್ ನನ್ನ ಮುಂದೆ ಟಿಕೆಟ್ ಕೊಡು ಬೇಡ ಅಂದಿದ್ದ ಆದರೆ ನಾನು ಗಲಾಟೆ ಮಾಡಿ ಕೊಡಿಸಿದ್ದೆ ಇವತ್ತು ನಾವೆಲ್ಲ ಇಬ್ಬರು ಉಣಾತನು ಡಿ ಕೆ ಶಿವಕುಮಾರ್ ಉಣಾತನು ರಮೇಶ್ ಜಾರಿಗೂ ಉಣಾತನ ಶಿವಕುಮಾರ್ ಕೊಡಬೇಡ ಅಂದಿದ್ದ ಅವು ಕೊಟ್ಟಿವತ್ತು ಇವತ್ತು ಉಣ್ಣದ ಒಂದು ಮತ್ತು ಸಿ ಡಿ ಕೇಸ್ ಆದ ನಂತರ ಡಿ ಕೆ ಶಿವಕುಮಾರ್ ಹೆದರಿ ಬಿಟ್ಟಿದ್ದ ಒಂದು 8 ದಿವಸ ಕಾಂಪ್ರಮೈಸ್ಗೆ ಓಡಾಡ್ತಿದ್ದ ನಾ ಮಾಡಿಲ್ಲ ನಿಮ್ಮ ಬೆಳಗಾವಿ ಜಿಲ್ಲೆ ಮಾಡಿದರು ಅಂತ ಓಡಾಡಿದ್ರೆ ನಾ ಭೇಟಿ ಆಗಲಿಲ್ಲ ಕೊನೆಗೆ ನನ್ನ ಮಗ ಅಮರನಾಥ್ ಜಾರಕಿಹೊಳಿಗೆ ನಾವು ಕಾಮನ್ ಫ್ರೆಂಡ್ ಮನೆಯಲ್ಲಿ ಭೇಟಿ ಆದ ನಾ ಮಾಡಿಲ್ಲ ನಿಮ್ಮ ಬೆಳಗಾವಿ ಜಿಲ್ಲೆದೇ ಮಾಡಿದ್ರು ಅಮರನಾಥ್ ಜಾರಕಿಹೊಳಿ ನನ್ನ ಮಗ ಮತ್ತು ನಮ್ಮ ಕಾಮನ್ ಫ್ರೆಂಡು ಕೂಡಿ ಬಿದ್ದಾಗ ನಾ ಮಾಡಿಲ್ಲ ನಿಮ್ಮ ಬೆಳಗಾವಿ ಜಿಲ್ಲೆದು ಮಾಡಿದ್ರೆ ನಾನು ಸುಳ್ಳು ಹೇಳ್ತಿದ್ದ ನಾವು ನಂಬಲಿಲ್ಲ ಆವಾಗ ಒಂದು ಪೂರ್ಣ ಹಚ್ಚಿದವ ಒಬ್ಬರಿಗೆ ನಮ್ಮ ಬೆಳಗಾವಿ ಜಿಲ್ಲೆ ನಾಯಕರಿಗೆ ಸ್ಪೀಕರ್ ಆನ್ ಮಾಡಿದ ನಮ್ಮ ನನ್ನ ಮಗನ ಮುಂದೆ ಅದು ಕತೆ ಪುಣ್ಯ ಆ ದಯವಿಟ್ಟು ಪುಣ್ಯಲ್ಲಿ ಪೂಣೆ ಎತ್ತಿಲ್ಲ ಅವನು ಇದು ದೊಡ್ಡ ನಾಯಕ ಬೆಳಗಾವಿ ಜಿಲ್ಲೆಯ ಬಿ ಜೆ ಪಿ ಪಕ್ಷದ ನಾಯಕ ಪೂಣೆ ಎತ್ತಿಲ್ಲ ಅವನು ಹಂಗೆ ಹತ್ರ ಹತ್ತಿನ ನಾನು ಮಾಡಿಲ್ಲ ಆದರೆ ಡಿ ಕೆ ಶಿವಕುಮಾರ ಮಾಡಿದ್ದ ಸಿ ಡಿ ಷಡ್ಯಂತ್ರ ಆಮೇಲೆ ಸಂದರ್ಭ ಅನುಗುಣವಾಗಿ ಆಮೇಲೆ ಏನೋ ಸಪೋರ್ಟ್ ಸಿಕ್ಕಿದ ನಂತರ ನನ್ನ ಎಲ್ಲ ಕೂಡಿ ಕಳೆದ 2 ವರ್ಷದಿಂದ ನನಗೆ ಭಾಳಷ್ಟು ಮಾನಸಿಕವಾಗಿ ಭಾಳ ಹಾನಿ ಮಾಡಿದರು ಆ ಧೈರ್ಯದಿಂದ ಬಂದು ತಮ್ಮ ಪ್ರೆಸ್ ಮಾಡಿದ್ದೀನಿ ಮತ್ತು ಇನ್ನೊಂದು ಯಾಕಂದ್ರೆ ಒಂದು ಒಳ್ಳೆ ಮಿತ್ರ ನಾ ಇಬ್ಬರದ್ದು ಒಂದು ದೊಡ್ಡ ಭವಿಷ್ಯತ್ ಇಬ್ಬರಿಗೂ ಇವತ್ತು ಒಂದು ಒಬ್ಬರ ಸಂಬಂಧ ಗ್ರಾಮೀಣ ಶಾಸಕ ಸಂಬಂಧ ಇವತ್ತು ರಾಜ್ಯ ಹಾಳಾಗಿದೆ ಇನ್ನು ಮುಂದೆ ಕಾಂಗ್ರೆಸ್ ಪಕ್ಷ ಹಾಳು ಅವ ಆ ಶಾಸಕದ ಹಾಳಾಕೋದು ಈ ಸಂದರ್ಭ ಹೇಳೋದಕ್ಕೆ ಇಚ್ಛಪಡ್ತೀನಿ ಮತ್ತು ಇನ್ನೊಂದು ಯಾಕೆ ಸಿ ಡಿ ನೂರಾರು ಸಿ ಡಿ ಮಾಡಿದ್ದಾರೆ ಅವರು ಆ ಸಿ ಡಿಯನ್ನು ಸಿ ಬಿ ಐ ಅನ್ಕೋರಬೇಕು ರಾಜ್ಯದ ಅಧಿಕಾರಿ ವರ್ಗ ಇರ್ಬೋದು ರಾಜಕಾರಣ ಎಲ್ಲ ಸುಕ್ಕೊಂಡು ಕೂತಾರ್ತಾರಲ್ಲಿ ಐ ಎ ಎಸ್ ಅಧಿಕಾರಿ ಇರ್ಬೋದು ದೊಡ್ಡ ಮಾತ್ರ ಉನ್ನತ ಹುದ್ದೆ ಅಂತ ಅಧಿಕಾರಿಗಳಿರ್ಬೇಕು ರಾಜಕಾರಣಿಗಳೆಲ್ಲ ಸಿಕ್ಕೊಂಡು ಕೂತಾರೆ ನಾವು ಧೈರ್ಯ ಮಾಡಿ ಇವತ್ತು ನಿಮ್ಮ ಮುಂದೆ ಕೂತಾನೆ ಯಾರು ಹೆದರಿ ಉದಾಹರಣೆ
ಬೆಳಗಾವಿ ಧಾರವಾಡದಲ್ಲಿ ಚೀಫ್ ಇಂಜಿನಿಯರ್ ಅಧಿಕಾರಿ ಹಾಗೂ ಇವತ್ತು ಸದ್ಯ ಬೆಂಗಳೂರು ದೊಡ್ಡ ಉನ್ನತ ಹುದ್ದೆಯಲ್ಲಿ ಅಧಿಕಾರಿ ಅವರ ಜಾಲ ಸಿಕ್ಕೊಂಡು ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ಮಾಡುವಂಥ ಸಂದರ್ಭ ನಡೆದಿದೆ. ಇದು ನ್ಯಾಯ ಕೇಳಪ್ಪ ಅಂತ ಇದು ಭಾಳ ಸೀರಿಯಸ್ ಮ್ಯಾಟರ್ ಇದೆ. ಅದಕ್ಕೂ ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀನಿ, ಈ ಒಂದು ಗ್ಯಾಂಗ್ ಅನ್ನು ಸದ್ಯ ಬಿಡಬೇಕಾದ್ರೆ ಸಿ ಬಿ ಐ ಎನ್ಕ್ವೈರಿ ಮಾಡಿ ತಕ್ಷಣ ಕೊಡಬೇಕು. ಮತ್ತು ಎಲ್ಲ ಎವಿಡೆನ್ಸು ಸಿ ಬಿ ಐ ಕೊಡ್ತೀನಿ. ಮತ್ತು ಇನ್ನೂ ಒಂದು ಮಾಡಿಟ್ಟರು, ನಾನು ರಣೀಶನ ಹೋಟ್ಲ ನಮ್ಮ ಆಪರೇಷನ್ ಕಮರ್ ರಾಜನಕೋಟೆ ಬೊಂಬೈದಲ್ಲಿ ರಣೀಶನ ಹೋಟ್ಲ್ ಇದ್ದಾಗ ಒಬ್ಬ ಟಿ ವಿ ಮಾಧ್ಯಮದವರು ನನ್ನ ಇಂಟರ್ವ್ಯೂ ಮಾಡಿದ್ರು. ಇಂಟರ್ವ್ಯೂ ಮಾಡಿದ ಸಮಯದಲ್ಲಿ ಒಂದು ಫೋನ್ ಬಂತು ನನಗೆ. ನಾನು ಫೋನಲ್ಲಿ ನನಗೆ ಅವತ್ತು ಏನು ಈಗ ಷಡ್ಯಂತ್ರ ಅನ್ನೋದು ಗೊತ್ತಿರಲಿಲ್ಲ. ನಾನು ಆ ಫೋನಲ್ಲಿ ನಾನು ಮಾತಾಡ್ತಿದ್ದೆ. ಆವಾಗ ವಿಧಾನಸಭೆ ನಡೆದಿತ್ತು, ಬೆಳಗಾವಿ ಬೆಂಗಳೂರಿನ ವಿಧಾನಸಭೆ ನಡೆದಿತ್ತು. ಆವಾಗ ಗ್ರಾಮೀಣ ಶಾಸಕಿ ನಾನು ಕಿತ್ತೂರು ಚೆನ್ನಮ್ಮನ ಅಂಶ ಅವರು ಇವರು ಭಾಷೆ ಮಾಡಿದ್ರು. ಆವಾಗ ನನಗೆ ಒಬ್ಬ ದೊಡ್ಡ ಪ್ರಮುಖನಾಗ ಲಿಂಗಾಯತ ಸಮಾಜದ ಪ್ರಮುಖನಾಗಿ ಹೆಸರು ಹೇಳೋದಲ್ಲ. ನಾನು ಹೇಳಿದಾಗ ಏನ್ರಿ ಸ್ವಾಮಿ ಕಿತ್ತೂರು ಚೆನ್ನಮ್ಮನ ವ್ಯಕ್ತಿತ್ವ ಎಂಥದ್ದು, ಅವ್ರ ಬಗ್ಗೆ ಈ ಅಮ್ಮ ಮಾತಾಡ್ತಾರೆ, ನೀವೆಲ್ಲ ನೀವು ಪ್ರೊಟೆಸ್ಟ್ ಮಾಡಬೇಕು ಅಂದಾಗ ನಾನು ಒಂದು ಕೆಟ್ಟ ಶಬ್ದ ಮಾತಾಡಿದೆ, ಡ್ಯಾಶ್ ಡ್ಯಾಶ್ ಕೆಟ್ಟ ಶಬ್ದ ಮಾತಾಡಿದೆ. ಆವಾಗ ಎಲ್ಲ ಹಿಂಗೆ ಮಾಡಬಾರ್ದು ಅಂದಾಗ ಈ ಅದನ್ನೇ ಆಡಿಯೋನು ಕಟ್ ಮಾಡಿ ಕಿತ್ತೂರು ಚೆನ್ನಮ್ಮ ಅವ್ರಿಗೆ ಜೋಡಿಸಿ ನಾಳೆಗೆ ಇಲೆಕ್ಷನ್ದು ಬಿಡಬೇ ಅಂತ ಷಡ್ಯಂತ್ರ ಮಾಡಿದಾರೆ ನನ್ನ ಮೇಲೆ. ಎಲ್ಲ ಇದೆಲ್ಲ ಯಾಕೆ ಅದು ಅಂದರೆ ಮುಂದಿನ ಅಂದರೆ ಇದನ್ನು ಮಾಡಿ ಇದನ್ನು ಹೊರಗೆ ಬಂದಂಥ ಇಲೆಕ್ಷನ್ ಜಾತಿ ಜಾತಿ ಸಂಘರ್ಷ ಮಾಡಲಿಕ್ಕೆ ಕಿತ್ತೂರು ಚೆನ್ನಮ್ಮ ಅವಹೇಳನಕಾರಿ ಅಂತ ವರ್ಡ್ ಹಾಕಿ ಕಟ್ ಆ್ಯಂಡ್ ಪೀಸ್ ಮಾಡಿ ನಾ ಮಾತಾಡಿ ನಿಜ ಇದೆ ಯಾವುದು ಆ ಅಮ್ಮಗಂತಿದ್ದ ಆ ಡ್ಯಾಶ್ ಡ್ಯಾಶ್ ಆ ವರ್ಡ್ನ ಕಟ್ ಆ್ಯಂಡ್ ಪೀಸ್ ಮಾಡಿ ಚೆನ್ನಮ್ಮಗೆ ಹೋಲಿಸಿ ಈಗ ಹೆಂಗೆ ಮಾಡ್ತಾರಲ್ಲ ನಾಳೆ ಇಲೆಕ್ಷನ್ ಸಮಯದಲ್ಲಿ ಮಾಡುವಂಥ ಸಂದರ್ಭ ಇತ್ತು. ದಯವಿಟ್ಟು ಎಲ್ಲ ರಾಜ್ಯದ ಜನತೆ ಮನವಿ ಮಾಡ್ಕೋತೀನಿ, ಎಲ್ಲ ಸಮಾಜ ನಾಳೆ ಏನೋ ಜಾತಿ ಸಂಘರ್ಷ ಆದರೆ ನೇರ ಹೊಣೆ ಡಿ ಕೆ ಶಿವಕುಮಾರ್ ಗ್ರಾಮೀಣ ಶಾಸಕಿ, ಅದೇನೋ ಸಂಘರ್ಷ ಆದು ಏನೋ ಆಡಿಯೋ ರಿಲೀಸ್ ಆಗಿ ಏನೋ ತನಿಖೆ ಆಗಲಿ, ತಪ್ಪಿದ್ರೆ ನಾನು ನಾವು ರುಂಡ ಕಡು ಟೇಬಲ್ ಮಾಡ್ತೀವಿ ನಾವು ನಮ್ಮೇಲೆ ತಪ್ಪಿದ್ರೆ. ಅದಕ್ಕೆ ಈ ಒಂದು ದೊಡ್ಡ ಹಗರಣದೆ ದಯವಿಟ್ಟು ಮಾಡಬೇಕು. ಮತ್ತು ಅವ್ಯವಹಾರ ಶುಗರ್ ಫ್ಯಾಕ್ಟ್ರಿಯಲ್ಲಿ ಸಾವಿರಾರು ಕೋಟಿ ಕಳೆದ 4-5 ವರ್ಷದಿಂದ ಅವ್ಯವಹಾರ ಆಗಿದೆ, ಬ್ಯಾಂಕ್ ಲೋನ್ ಡೈವರ್ಟ್ ಆಗಿದೆ. ಅದಕ್ಕೆ ಆ ಶುಗರ್ ಫ್ಯಾಕ್ಟ್ರಿ ಒಂದು ಸಿ ಬಿ ಐ ಎನ್ಕ್ವೈರಿ, ಇ ಡಿ, ಇನ್ಕಮ್ ಟ್ಯಾಕ್ಸ್, ಒಂದು ಆ ಮಹಾನಾಯಕನ ಮಾಲೀಕತ್ವ ಇದ್ದಂಥ ಬೆಳಗಾವಿ ಜಿಲ್ಲೆಯಲ್ಲಿ ಇದ್ದಂಥ ಫ್ಯಾಕ್ಟ್ರಿ ಸಾವಿರಾರು ಕೋಟಿ ಕಪ್ಪು ಹಣವನ್ನು ವೈಟ್ ಮಾಡ್ಕೊಂಡ್ರೆ ಅದನ್ನು ದಯವಿಟ್ಟು ಅದನ್ನು ಎಲ್ಲ ಇನ್ಕ್ವೈರಿ ಆಗಬೇಕು. ಮತ್ತು ಇನ್ನೂ ಅನೇಕ ವಿಷಯ ನಾವು ಹೇಳಬೇಕಾಗಿದೆ, ಆದರೆ ಹೇಳಕ್ಕೆ ಬರೋದಿಲ್ಲ. ಕೆಲವೊಂದು ಐ ಎ ಎಸ್ ಅಧಿಕಾರಿ ಸತ್ತಿದ್ದಾನೆ, ಒಬ್ಬ ಅಧಿಕಾರಿ ಜೀವಂತನ, ಆ ಸಿ ಡಿ ಎಗನ ಸಿಕ್ಕು ಒದ್ದಾಡ್ತಾರೆ. ಇದೊಂದು ಇಡೀ ಸಿ ಡಿ ಎಗನ 2000 ನಡೆದಿದೆ ನಿರಂತರವಾಗಿ 2000 ಇಸ್ವಿಂದ. ಇದೇನು ಭಾಗ್ಯಲಕ್ಷ್ಮಿ ಶುಗರ್ ಪಾಕ್ ನಾಮಕರಣ ಆಯ್ತಲ್ಲ, ಭಾಗ್ಯಲಕ್ಷ್ಮಿ ವಿಲಾಸ್, ಅಲ್ಲಿಂದ ಇಲ್ಲಿವರೆಗೆ ಒಂದು ಟೀಮ್ ಮಾಡ್ಕೊಂಡು ಎಲ್ಲರೂ ಅಧಿಕಾರಿ ಒಬ್ಬರು ರಾಜಕಾರಣ ಬ್ಲ್ಯಾಕ್ಮೇಲ್ ಮಾಡಿ ಒಂದು ಸಿ ಡಿ ಮುಖಾಂತರ ಅವ್ರನ್ನ ಛೇದಿ ಮಾಡಿ ಅವ್ರು ಕೈ ಹಿಡ್ಕೊಂಡು ಒಂದು ರಾಜಕಾರಣ ಮಾಡ್ತಾರೆ. ಮತ್ತು ಸಿ ಡಿ ನಮ್ಮ ಬಿಡುಗಡೆಗೆ ಪೂರ್ವದಲ್ಲಿ ಸಿ ಡಿ ಒಂದು ನನಗೆ ಸಿ ಡಿ ಬಿಡು 3 ಮೊದಲು ಗೊತ್ತಿತ್ತು. ಆದರೆ ಅವ್ರು ಏನು ಕಂಡೀಷನ್ ಹಾಕಿದ್ರು, ನೀವು ಮಂತ್ರಿ ಮುಂದುವರಿ, ನಾವು ಹೇಳ್ದಂಗೆ ಕೇಳಬೇಕು, ಎಲ್ಲ ಟೆಂಡರ್ಗಳು ಎಲ್ಲ ಹಣಕಾಸಿನವರು ನಾವು ನೋಡೋರ ಕಂಡೀಷನ್ ಹಾಕಿದ್ರು ಅವ್ರಿ ಡಿ ಕೆ ಶಿವಕುಮಾರ್ ಆ್ಯಂಡ್ ಕಂಪನಿ. ನಾ ಅದಕ್ಕೆ ಒಪ್ಪಲಿಲ್ಲ, ಸಿ ಡಿ ಬರಲಿ, ನಾನು ರಾಜಕಾರಣ ನಿವರ್ತಕ್ಕರೆ ರಾಜ್ಯ ಸರ್ಕಾರ ಅನ್ಯಾಯ ಮಾಡೋದು ತೈಸಿ ನಾನು ಇದನ್ನು ನಾ ಸಿ ಡಿ ಪೇಸ್ ಮಾಡಿದೆ. ಅಕಸ್ಮಾತ್ ಒಪ್ಪಿದ್ದೆ ನಾ ಸಿ ಡಿ ಹೊರಗೆ ಬರ್ತಿರಕ್ಕಿಲ್ಲ. ನಂದು ಎಲ್ಲ ಇದು ಇಲಾಖೆ ನೀರಾವರಿ ಇಲಾಖೆ ಪೂರ್ಣ ಪ್ರಮಾಣ ನಿಯಂತ್ರಣ ಮಾಡಿದ್ರು ಅವರು, ಅದಕ್ಕೆ ಒಪ್ಪಲಿಲ್ಲ, ಬ್ಲ್ಯಾಕ್ಮೇಲ್ ಒಪ್ಪಲಿಲ್ಲ. ರಾಜ್ಯ ಸರ್ಕಾರಕ್ಕೆ ನಾನು ಹಾನಿ ಮಾಡಲಿಲ್ಲ, ನನ್ನ ವ್ಯಕ್ತಿತ್ವ ಹಾಳಾಗಲಿ, ರಾಜಕಾರಣ ಹಾಳಾಗಲಿ, ನಾ ಇವ್ರು ಈಲ್ಡ್ ಆಗಿಬಿಡ್ತು. ಅವತ್ತು ಧೈರ್ಯ ಮಾಡಿ ಅದು ಬಾಲಚಂದ್ರ ಜಾರಕಿಹೊಳಿ ಮುಖಾಂತರ, ಎಕ್ಸ್ ಎಮ್ ಎಲ್ ನಾಗರಾಜ್ ಮುಖಾಂತರ ಅವರು ಎಲ್ಲ ಹೇಳ್ಕೊಳ್ಳೋದು. ಇದು ಸಾಕ್ಷಿ ಸಮೇತ ಎಕ್ಸ್ ಎಮ್ ಎಲ್ ನಾಗರಾಜ್ ಬಾಲಚಂದ್ರ ಜಾರಕಿಹೊಳಿ ಮುಖಾಂತರ ಅದು ಹ್ಯಾಂಡಲ್ ನಡೆತು. ನಾವು ಒಪ್ಪಲಿಲ್ಲ ಆ ಸಿ ಡಿ ಬರಲಿ, ನನ್ನ ಜೀವನ ಹಾಳಾಗಲಿಕ್ಕೆ ನಾವು ಒಪ್ಪೋದಿಲ್ಲ. ಮತ್ತು ಇದೇ ಗ್ರಾಮೀಣ ಶಾಸಕಿ ನಮ್ಮ ಭೀಮಗೌಡ ಪಾಟೀಲ್ ಮತ್ತು ನಮ್ಮ ಮುನ್ನ ದೇಶ ಕರೆದು ಅವರು ಸ್ವೀಕರಿಸಿದೆ, ನೀವು ಒಪ್ಕೊಳ್ಳ್ರಿ ನಾನು ಸರಿಪಡಿಸಿದ್ರೆ ಅವ್ರನ್ನ ಸ್ವೀಕರಿಸಿದೆ. ಈ ಸಾಕ್ಷಿ ಸಮೇತ ಹೇಳ್ತೀನಿ. ಅದಕ್ಕೆ ಡಿ ಕೆ ಶಿವಕುಮಾರ್ನ ಸಿ ಬಿ ಐ ಅವರು ಬಂಧಿಸಬೇಕು. ಮತ್ತು ಸಿ ಡಿ ಐ ಅಂದ್ರೆ ಇದ್ದಂಥ ಎಲ್ಲ ಆ ಹೆಣ್ಣುಮಗಳು ಆ ಇಬ್ಬರು ಇವರು ಹುಡುಗರು ಮತ್ತು ಶಿವಕುಮಾರ್ ಅಂತ ಗ್ರಾನೈಟ್ ಓನರ್ ಕನಕಪುರ ಓನರ್ ಅವನ ಡ್ರೈವರ್ ಪರಶುಮೂರ್ತಿ ಮಂಡ್ಯ ಮೂಲದ ಇಬ್ಬರು ಜನರನ್ನು ಅರೆಸ್ಟ್ ಮಾಡಬೇಕು. ಇನ್ನೂ ಅನೇಕ ವಿಷಯ ಹೇಳೋದು ಸಾಕಟ್ಟಿಗೆ ಸಿ ಡಿಯಲ್ಲಿ ಭಾಳಷ್ಟು ರಾಜ್ಯಕ್ಕೆ ಅನ್ಯಾಯ ಆಗಿದೆ. ಸಿ ಡಿ ಹಗರನ್ನು ಸಿ ಬಿ ಐ ಕೊಡಬೇಕು. ಮತ್ತು ಇಲ್ಲಿ ಶುಗರ್ ಫ್ಯಾಕ್ಟ್ರಿ ಇ ಡಿ ಮತ್ತು ಸಿ ಬಿ ಐ ಇನ್ಕಮ್ ಟ್ಯಾಕ್ಸ್ ಮುಖಾಂತರ
ಕಳೆದ 5 ಸಾವಿರಾರು ಹಜಾರ ಸಾವಿರಾರು ಕೋಟಿಯನ್ನು ಬ್ಲ್ಯಾಕ್ ಮನಿ ವೈಟ್ ಮಾಡಿದ್ದಾರೆ, ಬ್ಯಾಂಕ್ ಹಣವನ್ನು ಡೈವರ್ಟ್ ಮಾಡಿದ್ದಾರೆ. ಅವೆಲ್ಲ ಇನ್ಕ್ವೈರಿ ಬೇಕಂತ ಒತ್ತಾಯ ಮಾಡ್ತೀನಿ. ಅದು ಆ ಡಾಕ್ಯುಮೆಂಟ್ಸು ನನ್ನ ಅದು ಹೇಳುದು, ನಾನು ಶಿವಕುಮಾರ್, ನಾನು ಸಹಕಾರ ಸಚಿವ ಇದ್ದಾಗ ಶಾಂತಿನ ಕೋಪಟಿ ಸೊಸೈಟಿ, ಶಾಂತಿನ ಕೋಪಟಿ ಸೊಸೈಟಿ 10,000 ಕೋಟಿ ವ್ಯವಹಾರ, ಅದು 10,000 ಕೋಟಿ 60 ಎಕರೆ ಹಾರ್ಟ್ ಆಫ್ ಸಿಟಿ ಬೆಂಗಳೂರು ಇದ್ದಂಥ ಸಿಟಿ. ಆ ಕೋಪಟಿ ಮಿನಿಸ್ಟರ್ ಇದ್ದಾಗ ನನಗೆ ಫೈಲ್ ಕ್ಲಿಯರ್ ಮಾಡೋದು ಗಂಟು ಬೇಕಾ, ನಾನು ಮಾಡಲಿಲ್ಲ. ಅಲ್ಲಿಂದ ವೈಮಾನ ಚಲೋ ಆಯ್ತು ನಮ್ಮದು. ನಾನು ಸಹಕಾರ ಸಚಿವ ಇದ್ದಾಗ ಶಾಂತಿ ಕೋಪಟಿ ಸೊಸೈಟಿ ಬೆಂಗಳೂರು ಅದು ಅಂದಾಜು 10,000 ಕೋಟಿ ಆಗಿತ್ತದು. ಆ ಫೈಲ್ ಕ್ಲಿಯರ್ ಮಾಡೋದು ನಂಗೆ ಗಂಟು ಬಿದ್ದರು, ನಾ ಫೈಲ್ ಕ್ಲಿಯರ್ ಮಾಡಲಿಲ್ಲ. ಅಧಿಕಾರಿಗಳಿಗೆ ಮೀಟಿಂಗ್ ಕರೆದಿ ನಾನು, ಅಧಿಕಾರಿಯವ್ರು ಹೇಳಿ ಸರ್ ಇದು ಭಾಳ ಡೇಂಜರ್ ಅದ, ಅದಕ್ಕೆ ಕೈ ಹಚ್ಚಿ ಬಳಂದಾಗ ಅದು ಏನು ಮಾಡ್ದೆ, ಅನುಮೋದನೆ ಮಾಡಿದೆ, ನಾನು ಡಿಪಾರ್ಟ್ಮೆಂಟ್ ಕಳಿಸಿದೆ. ಅಲ್ಲಿಂದ ನಂದು ವೈಮಾನ ಚಾಲೋತು, ಇನ್ನೊಂದು ಗ್ರಾಮೀಣ ಶಾಸಕ ಪಟ್ರಿಗೆ ಹೋಗಿ ಊರನ್ನ ಎಲ್ಲ ಹಾಳು ಮಾಡಲು. ಮುಂದೆ ಕಾಂಗ್ರೆಸ್ ಪಕ್ಷ ಹಾಳಾಗ ಕಾರಣ ಡಿ ಕೆ ಶಿವಕುಮಾರ್ ಕಂಪ್ನಿ ವಿಷಯ ಕಣ್ಣೆ ಅಂತ ಸಂದರ್ಭ ಹೇಳ್ತೀನಿ. ಆಡಿಯೋ ನಾ ಇದೆ ಇಲ್ಲ, ನಾ ಸಿಡಿ ಕಳ್ಸೋದಿಲ್ಲ, ಸಿಡಿ ಇಲ್ಲ. ಇದ್ರ ಎಲ್ಲಿ ಕೇಳ್ತೈತಿ ರೋಗ? ನಾವು ಒಂದು ಏನು ಮಾಡ್ತೇನೆ, ಸಿಡಿ ಕಳ್ಸೋದಿಲ್ಲ. ಸ್ಪೀಕರು ಆಡಿಯೋ ಸ್ಪೀಕರ್ ಸ್ಪೀಕರ್ ಆಗಲ್ಲ. ನಾವು ಸಂಬಂಧಪಟ್ಟು ವಿಡಿಯೋ ಕಳ್ತೀನಿ, ನನಗೆ ಡಿ ಸಿ ಡಿ ಕಳಿಸೋಲ್ಲ, ಯಾಕೆ ಎವಿಡೆನ್ಸ್ ಕೇಳ್ತದೆ. ನಾವು ವಾಟ್ಸಪ್ ನಮ್ಮ ನಡ್ಸಕ್ಕೆ ಬಿಡುದಿಲ್ಲ. ಇಲ್ಲಪ್ಪ ಅದಾಗುತ್ತ ಯಾ ಬರ್ತೀರ ಸಹಾಯ ಮಾಡ್ತೀರ ಯಾರು? ಇದು ಇದೊಂದು ಮಾಡ್ಬೇಕು, ಇವೆಲ್ಲ ಇವೆಲ್ಲ ಮಾಡ್ಬೇಕು, ಇವೆಲ್ಲ ಮಾಡ್ಬೇಕು. ಏನು ಕೇಳಿ ಕೇಳಿ ಅದಿಲ್ಲ, ಒಬ್ಬರೇ ಕೇಸು ಒಬ್ಬರೇ ನಂಬದಂತ ಮಂದಿದ್ದಾರೆ. ಕಾಂಗ್ರೆಸ್ ನಾಯಕರು ಅದ ಅದರಲ್ಲಿ, ಕಾಂಗ್ರೆಸ್ ಮೇನ್ ನಾಯಕರು ಅದಾರೆ ಅದರಲ್ಲಿ. ಅದಕ್ಕೆ ಅವ್ನ ವಿರುದ್ಧ ಯಾರು ಮಾತಾಡೋದಿಲ್ಲ. ಹಾಂ ಏ ಹದಿನೇಳು ಅಲ್ಲ ಪಾಪ ಇವರಲ್ಲ, 100 ಸಿ ಜಿ ಅವತ್ತು ರೇಡ್ ಆಗಿತ್ತಲ್ಲ, ದೇವನಹಳ್ಳಿಯಲ್ಲಿ ರೇಡ್ ಆಗಿತ್ತಲ್ಲ, 92-110 ಸಿ ಡಿ ಜಪ್ತ ಆಗಿದೆ ಅವರು. ಅದರಲ್ಲಿ ನೀವು ನಂಬದಂಥ ಜನ ಅದಾರೆ ಅದರಲ್ಲಿ ಸಿ ಡಿಯಲ್ಲಿ. ಅದು ದೇವನಹಳ್ಳಿಯಲ್ಲಿ ನರೇಶ್ ಅವರಿಬ್ಬರದ ಹುಡುಗರದ್ರ ಹೆಸರು ಶ್ರವಣ ಮನೆಯಲ್ಲಿ, ಶ್ರವಣ ದೇವನಹಳ್ಳಿ ಮಾತಾಡಾಗಿದೆ